On the northernmost tip of the coast of Karnataka, just south of Goa, lies Karwar. Known for its natural harbour, its laid-back lifestyle, and of course, fish curry. Traditionally a fishing village, Karwar grew into a small town and in the 1860s became a municipality. In the early 1990s, winds of decentralization were blowing over the Indian governance scene. And along with many other towns, they touched Karwar. The 74th Amendment to the Constitution decreed that municipalities should perform effectively as vibrant democratic units of self-government. Karwar now became a city municipal council with a mandate to collect taxes, provide civic amenities, and plan for its own socio-economic development. In many ways, Karwar is a typical Indian town, spread over an area of about 30 square kilometers, with a population of about 65,000. It is divided into 31 wards, each electing a representative to the council. A commissioner from the State Administrative Service looks after the administration. Like in other towns and cities, garbage collection is an issue. Few are aware of the Supreme Court ruling, which holds primary collection of garbage as the responsibility of the people, and secondary collection as that of the municipality. Each blames the other for not doing their job. Shobha is a member of a self-help group of women formed by Mairada, a local NGO. In this experimental state-funded scheme, the group has taken responsibility for primary collection, taking garbage from people's homes to the municipal bin. ಎಲ್ಲ ಕಡೆಗೆ ಹೋಗ್ತೇವೆ ಸುಮಾರು ಒಂದು 2000 ಮನೆ ಉಂಟು ಅದರಲ್ಲಿ ಒಂದು 300-400 ಮನೆ ಕಸ ಹಾಕ್ತಾರೆ ಮಿಕ್ಕಿದವ್ರು ಹಾಕೋದಿಲ್ಲ ಅವ್ರು ತಿಳ್ಕೊಳ್ಬೇಕಲ್ಲ ಅವರು ನಾವು ರೋಡಿಗೆ ಹಾಕಿದರೆ ನಮಗೆ ತ್ರಾಸು ಮಕ್ಕಳಿಗೆ ಓಡಾಡೋ ಮಕ್ಕಳಿಗೆ ತ್ರಾಸು ಅಂಥೇಳಿ ಅವ್ರಿಗೆ ಸ್ವಲ್ಪ ಆಲೋಚನೆ ಬೇಕದು ಅವರಿಗೆ ಎಲ್ಲ ಹೇಳಾಯಿತು ನಮ್ಮ ಮೈರಾಡ ಆಫೀಸಿಂದನೂ ಹೇಳಾಯಿತು ಕಮಿಷನರ್ ಹೇಳಾಯಿತು ಎಲ್ಲರೂ ಹೇಳಾಯ್ತು ಅವರಿಗೆ ಆದರೆ ಅವ್ರು ಕೇಳ್ತಾನೆ ಇಲ್ಲ ರೋಡಿಗೆ ಹಾಕ್ತಾರೆ ಗಾಡಿಯೆಲ್ಲ ಅಷ್ಟು ತನಕ ನಿಲ್ಲಿಸಿದ್ರು ಸಮೇತ ಹಾಕೋದಿಲ್ಲ ಅವರು ಅಂದರೆ ಒಂದೊಂದು ದಿನ ಏನಾಗ್ತದೆ 8 ಗಂಟೆಗೆ ಬಂದು 7 ಗಂಟೆಗೆ ಬಂದಿರ್ತದಲ್ಲ ಅವಾಗ ನಮ್ದಂದರೆ ಒಂದೊಂದು ಸಲ ನೀರು ಬರ್ತದೆ ಅವಾಗ ತುಂಬೋದಾಗ್ತದೆ ನೀರು ಅಲ್ಲಿ ಲೈನಿಂಗ್ ಹೋಗ್ಕೊಂಡು ಅವಾಗ ಅವ್ರು ಬರೋದಿಲ್ಲ ಅಂದರೆ ನಾವು ಆ ಗಟ್ರನಲ್ಲಿ ಬೀಸಿಬಿಡ್ತಾರೆ ಒಂದೊಂದು ಸಲ ಅದು ಇಡ್ಲಿಕ್ಕೆ ಆಗೋದಿಲ್ಲ ಅಲ್ಲ ಗಾಡಿ ಹೋಗಿಬಿಡ್ತದೆ ಅದಕ್ಕೋಸ್ಕರ ಗಟ್ರನಲ್ಲಿ ಬೀಸಿಬಿಟ್ಟು ಈಗ ಆಗ್ತದೆ ಒಂದು 8:30-9 ಗಂಟೆ ಆದರೂ ಅಡ್ಡಿಲ್ಲ ಎಲ್ಲ ಕಸ ಹಾಕ್ಬೋದು ನಾವು नाही टाकतो तो पहिल्यांदा पण त्यांच्याने आता पैसे एकदम वाढवले की आमच्या बजेटमध्ये बसत नाही आलं किती पैसे लागतात ते मग पहिल्यांदा 10 रुपये होते नंतर ते 25 गेले 25 करायला लागले पण इथे बाकी सगळे लोक तर 10 रुपये देतात नाही मग आता परत हे झालं ना त्यांच्याने परत सुरू केलं मग नमदे संबंध असताना गणपती हळमला अवन करता काउन्सिलर ಬಟ್ ಅವರು ಯಾಕೆ ಕೊಡಬೇಕು ನೀವು ಯಾಕೆ ಕೊಡಬಾರ್ದು
ನಾವು ಕೊಡ್ತಿದ್ರಲ್ಲ ಕಡೆಗೆ ಯಾರು ಕೊಡೋದಿಲ್ಲ, ಕಸ ಇಲ್ಲೇ ಹಾಕ್ತಾರೆ ಅವ್ನು ಕೊಡಲಿ ಅಂತಾರಲ್ಲ, ಯಾಕಂಡ್ ಅವನೇ ತಾನೇ ಕೊಡ್ತೀ ಯಾಕಂಡ್ ಹೇಳ್ದ, ಎಲ್ಲ ಇಲ್ಲೇ ಹಾಕ್ತಾರೆ ಕಂಟಾಳೆ ಹಾಕ್ತಾರೆ ಯಾಕಂಡ್ ಅವ್ನು ಹೇಳ್ದ, ನಾನು ರೊಕ್ಕ ಕೊಡ್ತೀನಿ ನೀವು ಕೊಡೋದು ಬೇಡ ಸರಿ ಕಸ ಹಾಕಿರಿ ಹೇಳ್ದ. ಅಂದರೆ ಹಿಂದೆ ನಮ್ಮದು ವಾರ್ಡ್ ಇತ್ತು, ಹಿಂದಿಂದ ಎಲೆಕ್ಷನ್ ಈ ವಾರ್ಡ್ನಲ್ಲಿ ಇಲೆಕ್ಟ್ ಆಗಿದೆ, ಅದರಿಂದ ಮೀಸಲಾತಿ ಚೇಂಜ್ ಆದ ಕೂಡಲೇ ಲೇಡೀಸ್ ಆದ ಕೂಡಲೇ ತಾಯಿಯವರಿಗೆ ನಿಲ್ಲಿಸಿ ಇಲೆಕ್ಟ್ ಮಾಡಿದ್ದೀನಿ. ಅದೇ ಪ್ರಕಾರ ತಾಯಿಯವ್ರದ್ದು ಒಂದು ಇಲ್ಲಿ ಉಳಿಬೇಕಂತ ಹೇಳಿ ನಾನು ಅದು 1,000 ರೂಪಾಯಿ ಕೊಡ್ತಾ ಇದ್ದೀನಿ. ಪೇಯಿಂಗ್ ಆನ್ ಬಿಹಾಫ್ ಆಫ್ ದ ಪೀಪಲ್ ಈಸ್ ಅ ಟೆಂಪ್ರರಿ ಮೆಷರ್. ಕ್ರಿಯೇಟಿಂಗ್ ಅವೇರ್ನೆಸ್ ದಟ್ ಸರ್ವಿಸಸ್ ಕಾಸ್ಟ್ ಮನಿ ಈಸ್ ಅ ಲಾಂಗ್ ಟರ್ಮ್ ಪ್ರೋಸೆಸ್ ದಟ್ ಟೇಕ್ಸ್ ಟೈಮ್. Despite its uneven success, this scheme signifies that a small town like Karwar can generate participation in the domain of governance. ಅವರು ಮಾಡಿದ ಯೋಜನೆ ಏನಾಗಿ ಸರಿ ಇದೆ, ಆದರೆ ಅವರು ಸರಿಯಾಗಿ ತಿಳುವಳಿಕೆ ನೀಡಿಲ್ಲ. ಅಥವಾ ಈ ಏರಿಯಾದ ಕೌನ್ಸಿಲರನ್ನಾಗಲಿ ಅಥವಾ ಮುಖಂಡರನ್ನಾಗಲಿ ಅಥವಾ ಮಹಿಳೆಯರನ್ನಾಗಲಿ ಒಟ್ಟುಗೂಡಿಸಿ ಇದ್ರ ಬಗ್ಗೆ ಯೋಜನೆಯ ಬಗ್ಗೆ ಅವರ ತಿಳುವಳಿಕೆ ಸರಿಯಾಗಿ ಹೇಳಬೇಕು. ಯಾರಿಗೆ ತಿಳುವಳಿಕೆ ಹೇಳಿದ್ರೆ ಮಾಡ್ತಾ ಬರ್ತದೆ, ಇಲ್ಲ ನಾನು 10 ರೂಪಾಯಿ ಯಾಕೆ ಕೊಡಬೇಕು, ಹಿಂದೆ ನಮ್ಮ ನಗರಸಭೆಯವರಿಗೆ ನಾವು ಟ್ಯಾಕ್ಸ್ ತುಂಬೋದಿಲ್ವಾ ಅವರ ಅನುಭವ. ಬಟ್ ಕಸ ಹಾಕಲಿಕ್ಕೆ ಟ್ಯಾಕ್ಸ್ ಇಲ್ಲ ಅದು ನನಗೆ ಗೊತ್ತಿದೆ, ಬಟ್ ಅವ್ರಿಗೆ ಗೊತ್ತಿಲ್ಲಲ್ಲ. ಹಿಂದಿನಿಂದನೂ ನಗರಸಭೆಯವರು ಗಾಡಿಯಲ್ಲಿ ಕಸ ತೊಗೊಂಡು ಹೋಗ್ತಾ ಇದ್ದಾರೆ, ನಾವು ಟ್ಯಾಕ್ಸನ್ನು ಕೊಡ್ತಾ ಇದ್ದೇವೆ, ಈಗ್ಯಾಕೆ ನಾವು 10 ರೂಪಾಯಿ ಕೊಡಬೇಕು? ಆ ತಿಳುವಳಿಕೆ ಅವರಿಗೂ ಕೊಡಬೇಕು. ಈಗ ನಾವು ಮಾಡಿ 2 ವರ್ಷ ಆಯಿತು, ಇನ್ನು ಒಳ್ಳೇದು ಅನಿಸ್ತಾ ಉಂಟು, ಬಿಡಲಿಕ್ಕೂ ಮನಸ್ಸಿಲ್ಲ. ಜನ ಇದೇ ರೀತಿ ನಮ್ಮ ಕಸ ಹಾಕಿ ಒಳ್ಳೇದು ಹಣ ಸರಿ ಕೊಡ್ತಾ ಇದ್ದರೆ ನಾವು ಇದು ಮಾಡ್ಕೊಂಡು ಹೋಗ್ಬೇಕಂತೇಳಿ ನೋಡ್ತಾ ಇದ್ದೀವಿ. ನಿಮಗೆ ಡ್ರೈವಿಂಗ್ ಇಷ್ಟ? ಫಸ್ಟಿಗೆ ಸ್ವಲ್ಪ ಹೆದರಿಕೆ ಆಗ್ತಿತ್ತು, ಈಗ ಅಡ್ಡಿಲ್ಲ. For a primary collection scheme to be successful, the municipality should ensure that secondary collection is being done regularly. But be it a self-help group or a municipality, providing services costs money. Does the Karwar Municipal Council have the funds required to provide essential services? ಈಗ ಈಗಿನ ಪರಿಸ್ಥಿತಿಯಲ್ಲಿ ಫಂಡ್ಸ್ ಇಲ್ಲ ಅಂತ ಹಣ ಇಲ್ಲ ಅಂತ ಕಾಣ್ತಾ ಇದೆ. ಅಂದರೆ ಯಾವುದು ಡೆವಲಪ್ಮೆಂಟಿಗೆ ಹೋಗಬೇಕಾದ್ರೆ ನಮ್ಮ ಹತ್ರ ಫಂಡ್ಸ್ ಇಲ್ಲ ಅಂತ ಹೇಳ್ತೇವೆ. ನಾವು ಈಗ ಗ್ರೇನು ಗಟ್ರಸ್ ಏನಾದರೂ ಮಾಡಬೇಕಾದ್ರೆ ಫಂಡ್ಸ್ ಇಲ್ಲ ಅಂತ, ಈಗಿನ ಪರಿಸ್ಥಿತಿ ಫಂಡ್ಸ್ ಇಲ್ಲ. Karwar has an average revenue of about 2.6 crores per year, of which about 1 crore is raised from their own collections and the rest comes from the state government in various forms. Their main collection comes from property tax, which until a few years ago was earning them about 75 lakhs. In the year 2001, the state government introduced a new scheme, the self-assessment scheme. Under this, people are expected to assess their tax liability themselves and pay up the money. Although general opinion is in favor of the new scheme as being more progressive, Karwar's property tax revenues have plummeted. Some of the councillors are worried. ये रेवेन्यू कलेक्शन के ऊपर ये लोग म्यूनसिपालिटी को ग्रेड देते हैं. अभी हालांकि कारवार म्यूनसिपालिटी ग्रेड 1 म्यूनसिपालिटी है, लेकिन इनका जो पोजीशन रहता है नंबर 1 to 50, 34 म्यूनसिपालिटीज में, कारवार म्यूनसिपालिटी मुझे बहुत अफसोस के साथ करना पड़ता है कि 29 पोजीशन पे है. तो इसका मतलब ये है कि इधर एडमिनिस्ट्रेशन में जो है रेवेन्यू कलेक्शन नहीं हो रहा है. ट्रेडिशनली councillors have always concerned themselves with expending their share of revenue in their own wards. Collection is seen as the domain of the administration. But not having money for development works is worrisome for an elected representative. ಸರ್ಕಾರದ ಒಂದು ಸ್ಥಿರವಾದ ನಿಲುವು ಇಲ್ಲದಿರೋದ್ರಿಂದ
ನಾವು ಇವತ್ತು ನಗರಸಭೆ ಲಾಸ್ಟ್ ಒನ್ ಇಯರಿಂದ ನಮ್ಮ ಯಾವುದೇ ಡೆವಲಪ್ಮೆಂಟಿಗೆ ನಮಗೆ ಫಂಡ್ಸ್ ಹಾಕಲಿಕ್ಕೆ ಆಗ್ತಾ ಇಲ್ಲ. ನಾವು ಲಾಸ್ಟ್ ಮಾರ್ಚ್ನಲ್ಲಿ ಮಾಡಿದಂಥ ಪಾಸ್ ಮಾಡಿದಂಥ ಕೆಲಸಗಳನ್ನು ಇವತ್ತಿಗೂ ನಮ್ಮ ಇಂಪ್ಲಿಮೆಂಟೇಷನ್ ಟೆಂಡರ್ ಕರೀಲಿಕ್ಕೆ ಆಗಿಲ್ಲ, ಬಿಕಾಸ್ ಆಫ್ ನಮ್ಮ ಹತ್ರ ಫಂಡ್ಸ್ ಇಲ್ಲ. ನಾವು ಡಿ ಸಿ ಅವ್ರ ಹತ್ರ ಹೋದಾಗ ಹೇಳ್ತಾರೆ ನಿಮ್ಮ ಹತ್ರ ಫಂಡ್ಸ್ ಇಲ್ಲ, ನೀವು ಯಾಕೆ ಟೆಂಡರ್ ಕರಿತಾ ಇದ್ದೀರಿ, ನಾಳೆಗೆ ಕೆಲಸ ಆದ ನಂತರ ನಿಮ್ಮ ಹತ್ರ ಕಾಂಟ್ರಾಕ್ಟರ್ ಬಂದು ದುಡ್ಡು ಕೊಡಿ ದುಡ್ಡು ಕೊಡಿ ಅಂತೇಳಿದ್ರೆ ಆವಾಗ ಎಲ್ಲಿಂದ ದುಡ್ಡು ಕೊಡ್ತೀರಿ? ಆದ್ದರಿಂದ ಇದನ್ನು ಅವರು ನಮಗೆ ರಿಜೆಕ್ಟ್ ಮಾಡ್ತಾ ಇದ್ದಾರೆ, ಮಾಡಬೇಡಿ ಅಂತೇಳಿದ್ರು. ಏನ್ ಮಾಡ್ಲಿಕ್ಕೆ ಆಗುದಿಲ್ಲ ಹೇಳ್ಕೊಂಡ್ರೆ ನಮ್ಗೆ ತಿಂಗಳ ಬಿಲ್ ಕಳಿಸ್ತಾರೆ, ಬಿಲ್ ಇಲ್ಲಿಂದ ತುಂಬಬೇಕಾಯ್ತು ನಾವು. ಅವ್ರಿಗ ಸ್ವಲ್ಪ ಇರ್ಬೇಕಲ್ಲ, ನೀರಿಲ್ಲ ಇವ್ರು ಬಿಲ್ ತುಂಬಲಿಕ್ಕೆ ಆಗುದಿಲ್ಲ ಹೇಳ್ಕೊಂಡು. ಈಗ ಮಳೆ ಇಲ್ಲಲ್ಲ, ಅವಾಗ ಮಾಡ್ಕೊಡ್ತೀವಿ. ಐ ಹ್ಯಾವ್ ಡನ್ ಅರೌಂಡ್ can say around 3 to 4 lakhs works. Still my works have to come up, like in the 11 finance and all I have to build, like probably like what had happened, they had distributed as the things came up, like what all councillors wanted to do in their ward on that development phases they started giving the budget. It was not equally distributed as such, like. And one this pipeline also, they are not having the water, this thing, water problem, it's in 6 months. No water only. Because of that work is going on, no, right? Where? That pipe? No, at least from previous pipe they have to get, no, as we are getting the water. I told Deepak to look after. Not too far from the beautiful sea lies one of Karwar's main problems, the Kone Nala, a free-for-all open drainage carrying all kinds of wastes to the sea. In the rains, it overflows onto the roads. Underground drainage is perceived to be Karwar's most pressing need, but the cost of building it is far beyond the capacity of the Karwar Municipal Council. One way in which Karnataka has raised funds for such infrastructure projects is with loans from the Asian Development Bank. These are channeled through the Karnataka Urban Infrastructure Development and Finance Corporation, or KUIDFC. Karwar is the target of one such project called Kudsem, costing over 100 crores, 60% of which is a grant and the rest 40% a loan that Karwar has to repay. Kudsem stands for Karnataka Urban Development and Coastal Environment Management Project. One of its components is underground drainage. Previously, when I became elected and I came, that time there was gush of water over here. It was such that on the road only we could not walk. So what we KUDFC project they have planned is to build a drainage over here. And bring up the sewage, this thing, treatment plant, and then to leave the water to the sea. Like. So now, previously it started, it came up to some point, and later on it did not. The reason behind it is not known still, we don't know about the things. Since KUDFC people don't involve us in the project, they themselves do, and after the project is done they come and tell a project is there, we are handing over to you and do the maintenance part. How can it be? It should not be like that way. It should be the other way around. When we are the representative, you should come to know, tell us, because we know very well what the things are going on. You know, some time back, under this Asia Development Bank aid program, it's not total aid, it's partial aid and partial loan. The load of whatever the investment which takes place, it will come on the people ultimately. Municipalities cannot bear on their own, government does not contribute, people have to contribute. It's okay.
if it is a really a good system. Now these people thought of, they projected it as an underground drainage system, but what turned out to be ultimately was, well, it is not to connect the septic tanks to the drainage, but this excess water which comes out of the tanks, which is otherwise soaked in the soak pits in the garden, well, that is supposed to go into that pipe which is being laid there, and the water is being taken there. The muck remains in the septic tanks. Nothing is done about the septic tanks. It's only the excess water which is supposed to go out. Well, that is supposed to go through that so-called drainage process. In the process, these people destroyed the entire road systems. ಸದ್ಯ ನಾವೊಂದು 6 ತಿಂಗಳಿಂದ ರಸ್ತೆ ಮಾಡಿದ್ದೇವೆ. ಒಂದು ತಿಂಗಳ ನಂತರನೇ ಅದನ್ನು ಹೊಂಡ ಆಗಿದ್ದು ಪೈಪ್ ಹಾಕಿಬಿಟ್ಟಿದ್ದಾರೆ. ಇದು ಯಾರ ಮಿಸ್ಟೇಕ್? ಪ್ರಾಜೆಕ್ಟ್ ತೋ ಈ ಲೋಕನೆ ಬನಾಯೆ ಥೆ ಅಂಡರ್ಗ್ರೌಂಡ್ ಡ್ರೇನೇಜ್ ಜೋ ಹೈ ಯೆ ಐ ಆಮ್ ಸಾರಿ ಟು ಸೇ ಕೆ ಯೆ ಮುಜೆ ಲಗ್ತಾ ನಹಿ ಕೆ ಯೆ ಇಸ್ಕಾ ಕೋಯಿ ರಿಸಲ್ಟ್ ನಿಕಲೇಗಾ. ಮೈ ಸಮಜ್ತಾ ಹೂಂ ಕೆ ಇಸ್ಕೆ ಲಿಯೆ ಇನ್ಕೋ ಶುರು ಹೋನೆ ಸೆ ಪಹಲೆ ಪ್ರಾಕ್ಟಿಕಲಿ ಕಾಮ್ ಸ್ಟಾರ್ಟ್ ಕರ್ನೆ ಸೆ ಪಹಲೆ ಇನ್ಕೋ डीपली उसको थरोली एक बार सर्वे करके कितना डीप तक जाने का, वो डीप से उनको लेवलिंग निकाल के बिफोर वर्क करने से पहले सी लेवल और ये देख के उनको काम करना चाहिए था. लेकिन वो लोग काम प्रेशर में आके शुरू कर दिए लेकिन उसको ख़त्म नहीं कर पाए क्योंकि उनको टेक्निकली प्रॉब्लम्स बहुत आ रहे हैं. जब वो पाइपलाइन डालते हैं तो नियर अबाउट 40-50 फीट पे एक मैनुअल बनाते हैं. जब ये लोग मैनुअल बना रहे थे तो मैं बोल रहा हूँ कि मैं प्रैक्टिकली उस जगह पे पहुँचा तो देखा कि जब मैनुअल बना रहे थे तो पानी नीचे से निकल रहा था. तो इसका मतलब ये है कि वाटर लेवल बहुत ऊपर है और ये लोग जिस चीज़ को बनाना चाह रहे हैं वो इधर के क्लाइमेटिकल मेरे हिसाब से जो कंडीशन है कारवार का उस हिसाब से सूटेबल नहीं है ऐसा लग रहा है. उस रीज़न वो भी एक रीज़न वो लोग बता रहे हैं. 6 मंथ्स में नियर अबाउट 25 किलोमीटर्स का उनको टारगेट दिए थे कवर करने के लिए तो ये लोग सिर्फ 4 किलोमीटर्स कर पाए. और उनको अल्टरनेटिव कुछ तो रीज़न उसमें दिखाई दिया कि कॉन्ट्रैक्टर एक दिन रात में भाग गया कारवार छोड़ के. अ 100 crore प्रोजेक्ट, बिग टेक्निकल कंसल्टेंट्स एंड द फुल बैकिंग ऑफ द स्टेट गवर्नमेंट. वन ऑफ द फर्स्ट थिंग्स इट वुड बी एक्सपेक्टेड टू डू इज टू कंडक्ट अ सर्वे टू असेस लोकल कंडीशंस. Nobody in Karwar seemed to know about such a survey. Arvind Tendulkar, a senior councillor, certainly did. Namage adar bagge yavudu gottilla. Now just councillor agi avaga namage authorically namage innu council power bandilla yakandre 8 months court nalli iddittu. Now elect aag bandaga avaga Nilay Mittal sahebru DC avaru iddidru. ಪೂರಾ ಅವ್ರದ್ದು ಇನ್ಚಾರ್ಜ್ ಇದ್ದರು ಆ ಈ ಕೌನ್ಸಿಲ್. ಅವರು ನಮಗೆ ಕೆಲವೊಂದು ಈ ಥರ ಪ್ರಾಜೆಕ್ಟ್ ಉಂಟು ಅಂದ ಕೆಲವೊಂದು ಔಟ್ಲೈನ್ಸನ್ನು ಕೊಟ್ಟಿದ್ದರು. ಅದು ನಾವು ಕೆಲವೊಂದು ಕ್ವಶನಿಂಗ್ ಮಾಡಿದ್ರು. ಅವ್ರು ಕ್ವಶನಿಂಗ್ ಮಾಡಿದ್ರು ಅವು IAS ಗ್ರೇಡ್ನ ಆಫೀಸರ್ಸ್ ಅವರು. ಅವ್ರು ಇಲ್ಲ ಇದೇ ಥರ ಹೋಗಬೇಕು ಹಾಗೆ ಹೀಗೆ ಅಂದರು. ಆವಾಗ ನಾವು ಕ್ವಶನಿಂಗ್ ಮಾಡುವಂಥ ಪವರು ಕಳ್ಕೊಂಡಿದ್ದೀವಿ. ಆಮೇಲೆ ನಾನು ಬಂದದ್ದು ಕನ್ಸ್ಟ್ರಕ್ಷನ್ ಶುರು ಆಗಿದ್ದು ಆವಾಗ ವೆಜಿಟೇಬಲ್ ಮಾರ್ಕೆಟು ಆ ಥರ ಆವಾಗಲೇ ಗೊತ್ತಾಗಿತ್ತು ನಮಗೆ ಈ ಥರ ಪ್ರಾಜೆಕ್ಟ್ ಬಂದಿದೆ ಹೇಳಿ. ಹೊರತು ಅದ್ರ ಮೊದಲೇ ನಮಗೆ ಗೊತ್ತಾಗಿಲ್ಲ. ಆವಾಗ ನಾವು ಫುಲ್ಲಿ ನಮ್ಮ ಕೌನ್ಸಿಲ್ ಅಪೋಸ್ ಮಾಡಿದ್ರು ನಮಗೆ ಬೇಡ ಪ್ರಾಜೆಕ್ಟ್ ಬೇಡ ವಾಟರ್ ಸಪ್ಲೈ ಬೇಡ ಹಾಗೆ ಬೇಡ. ಆಮೇಲೆ ನಾವು ಇದೇನಾಗಿದೆ ಗೊತ್ತುಂಟು ಗೌರ್ಮೆಂಟು ಇವತ್ತು ಹೈ ಲೆವೆಲ್ದಲ್ಲಿ ಉಂಟು ನಾವು ಇಲ್ಲಿ ಸಣ್ಣ ಲೆವೆಲ್ದಲ್ಲಿ ಇದ್ದೆ ಅವ್ರ ಜೊತೆಗೆ ಫೈಟ್ ಮಾಡುವಂಥ ತಾಕತ್ತು ನಮಗಿಲ್ಲ. ಆ ಸಂದರ್ಭದಲ್ಲಿ ನಾವು ಅವರಿಂದ ಏನು ಪಡ್ಕೊಳ್ತೇವೆ ಅವು ಮುಖ್ಯ. ಯಾವುದೋ ಮದುವೆಯಲ್ಲಿ ಉಂಡವನೇ ಜಾಣ ಒಂದು ಗಾದೆ ಉಂಟಲ್ಲ ಅದಕ್ಕಾಗಿ ನಾವು ಈ ಒಂದು ಪ್ರಾಜೆಕ್ಟನ್ನು ಕಳ್ಕೊಳ್ತಿದ್ರು ಅಷ್ಟೇ ಅವ್ರಿಗೆ ಏನೂ ಇಲ್ಲ. ವೆನ್ 100 crore ಪ್ರಾಜೆಕ್ಟ್ ಕಮ್ಸ್ ಟು ಅ ಟೌನ್ ವೇರ್ ದಿ ಆನ್ಯುವಲ್ ಆವರೇಜ್ ರೆವೆನ್ಯೂ ಆಫ್ ದ ಕೌನ್ಸಿಲ್ ಇಸ್ 2.6 crores
It has the power to tilt the scales completely. The biggest component of the Kudsem project is water supply, pegged at 71 crores. This involves laying pipes from a river 50 kilometers away over hilly terrain all the way to the storage tank. There are about 19,000 homes in Karwar, of which just 2,000 depend on government water supply. Besides water and underground drainage, Kudsem has components for stormwater drains, garbage disposal sites, markets, and of course roads, which cannot be made until all underground work is over. The work was meant to finish by December 2005, but at the time of filming in September, it was still far from over. People had begun to question the project itself. ಈ ಯೋಜನೆ ಹೇಗೆ ಬರ್ತಾ ಇದೆ ನಮಗೆ ನಮ್ಮ ಈ ನಗರಸಭೆಗೆ ಎಲ್ಲಿಂದ ಈ ಹಣ ಬರ್ತಾ ಇದೆ ಹಣ ಬಂದ ಮೇಲೆ ಲೋನ್ ತೊಗೊಂಡ ಮೇಲೆ ಈ ಲೋನನ್ನು ಯಾರು ಪೇಡ್ ಮಾಡಬೇಕು ಇಂಟ್ರೆಸ್ಟ್ ಯಾರು ಪೇಡ್ ಮಾಡಬೇಕು ಅನ್ನೋದು ಜನತೆಗೆ ಗೊತ್ತಿಲ್ಲ ಲೋನು ಯಾವುದೋ ಸೆಂಟ್ರಲ್ ಗೌರ್ಮೆಂಟು ಅಥವಾ ಹೊರಗಡೆಯಿಂದ ತಂದು ಈ ನಗರಸಭೆ ಕೊಡ್ತಾರೆ ನಗರಸಭೆ ಇಂಪ್ಲಿಮೆಂಟ್ ಮಾಡೋದ್ರಲ್ಲಿ ಏನು ಅವ್ಯವಸ್ಥೆ ಮಾಡ್ತದೆ ಅದರಲ್ಲ ದಂಡ ಬಡ್ಡಿ ಗಿಡ್ಡಿ ಎಲ್ಲ ಸಾರ್ವಜನಿಕರ ತಲೆ ಮೇಲೆ ಹಾಕ್ತಾರೆ ಈ ವಿಷಯವನ್ನು ಈ ಜನರಿಗೆ ಗೊತ್ತಿಲ್ಲ ಜನತೆಗೆ ಗೊತ್ತಿಲ್ಲ Perhaps in order to pacify people and improve their own image, KUIDFC engaged Myrada to take charge of their information and communication campaign. Before introduction of any project, there should be a thorough way of sitting with the people, maybe with the institution, no? That has to be taken place. If you take Karwar, the social strata is starts from very lowest level up to the top level. So representatives from all these stratas were not aware of this project. The only thing is that when a lot of money comes in, people talk about money only. That many crores coming, this many crores coming, now what is happening to this people will. So that sort of information right from day one has to be given. Then what is that plan has to be laid down, no? What we call a sort of participatory appraisal like. So let us apprise the people, then whatever is wanted for their city, whatever they don't want, that will be thoroughly discussed. And we should take it very sportively, not that it is a sort of harassment from the public life. That is what they aspire for. That has to happen. Information and participatory appraisals remain elusive for the people of Karwar. What began as a 100 crore project was reduced to 57 crores, a figure given in the Kudsem report dated 31st August 2005. Many councillors seemed unaware of this. Sadanand Naik was certainly taken by surprise when we quoted this figure. Alla iga namge starting alli 1 crore 104 crores anta helidru ಅದನ್ನು ಕಡೆಗೆ 10 crore 10-15 ಕೋಟಿ ಕಮ್ಮಿ ಮಾಡಿದ್ದೀವಿ ಅಂತೇಳಿದ್ರು ಈಗ ಅವ್ರು ಹೇಳ್ತಾ ಇದ್ದಾರೆ 57 crores ಅಂತ ಬಟ್ 57 crores ಪ್ರಾಜೆಕ್ಟ್ ಅಂತೂ ನಮ್ಮ ಏನು ಅವ್ರೇನು ತಯಾರು ಮಾಡಿದ್ದಾರೆ ಅದನ್ನು ಪ್ರಾಜೆಕ್ಟ್ ಅನ್ನೋದು ಇವತ್ತು ನಮ್ಮ ಕೌನ್ಸಿಲ್ ಮುಂದೆ ಬಂದಿಲ್ಲ ಮೀಟಿಂಗ್ ಕರೆದು ನಮ್ಗೆ ಅವ್ರ ಇನ್ಫಾರ್ಮೇಶನ್ ಆ್ಯಕ್ಚುಲಿ ಕೊಡಬೇಕಿತ್ತು ಇವತ್ತು ಈಗ ಕೊಟ್ಟಿಲ್ಲ ಇದು ಮ್ಯಾಪ್ ಮೇಡಮ್ ಅಂದರೆ ಆ್ಯಕ್ಷನ್ ಪ್ಲಾನ್ ಎಷ್ಟು ನಾವು ಯಾವ The commissioner of the Karwar Municipal Council is responsible for conveying all such information to the councillors. We asked him why they don't know about the reduced cost of the project. Now, adhikarigalagi maadbekadanta kelsa mattu tammalli yenu naavu maatadabekadanta kelsa naavu maatadabekagutte adannu bitkottu naavu bere maatadlikke baralla ನಮಗೆ ಎಷ್ಟು ಇದು ಈ ಪುಸ್ತಕ ನಮಗೆ ಏನು ಒಂದು ಸರ್ಕಾರ ಒಂದು ಯೋಜನೆ ನಮಗೆ ಮಾಡಿದೆ ಮತ್ತು ಇನ್ನೊಂದು ಅವರು ಈಗಲಾದರೂ ಕೂಡ ನಮ್ಮ ಅರ್ಬನ್ ಲೋಕಲ್ ಬಾಡೀಸು ಯಾವ್ಯಾವ ಯೋಜನೆಗಳನ್ನು ಬೇಕು ಅನ್ನೋದ್ರ ಬಗ್ಗೆ ನಿರ್ಣಯಿಸ್ಕೊಂಡು ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಿದ್ರೆ ಈಗಲಾದರೂ ಮಾಡಲಿಕ್ಕೆ ಸರ್ಕಾರ ಅವರು ಸಿದ್ಧಿದ್ದಾರೆ ಅಲ್ಲ ಈ ಇನ್ಫಾರ್ಮೇಷನ್ ಅವ್ರ ಹತ್ರ ಇಲ್ವಾ ಯಾವ್ದು ಯಾರು ಯಾರ ಕಡೆ ಮೇಡಮ್ ಕುಡ್ಸೆಮ್ಮನ ವೆಚ್ಚ ಇಳಿದಿದೆ ಅಲ್ವಾ ಈ ಇನ್ಫಾರ್ಮೇಷನ್ ಅವ್ರ ಹತ್ರ ಮೇಡಮ್ ಒಂದು ಎಕ್ಸಾಂಪಲ್ ನಿಮ್ಗೆ ಹೇಳ್ತಾ ಇದ್ದೀನಿ ಒಂದು ಉದಾಹರಣೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಕೆಲವೊಂದು ಈಗ ಪಬ್ಲಿಕ್ ಕನ್ವೀನ್ಸ್ನಲ್ಲಿ ಪೇ ಆ್ಯಂಡ್ ಯೂಸ್ ಟಾಯ್ಲೆಟ್ ಕಟ್ಟಬೇಕಂತ ಇದೆ ಉದಾಹರಣೆ ಹೇಳ್ತಾ ಇದ್ದೀನಿ ನಿಮಗೆ ಈ ನಮ್ಮ ಈಗ ಅದು ಏನಾಗ್ತಾ ಇದೆಪ್ಪ ಅಂದರೆ ಅಲ್ಲಿ ಒಂದು ಸೈಟ್ ಪ್ರಾಬ್ಲಮ್ ಬಂದುಬಿಡತ್ತೆ
ಹಿಂಗೆ ನಾವು ಕೆಲವೊಂದು ಕೈ ಬಿಡಬೇಕಾಗತ್ತೆ. ಹೀಗಾಗಿ ರೆಡ್ಯೂಸ್ ಆಗುತ್ತೆ ವಿನಃ ಪರ್ಪಸ್ಲಿ ರೆಡ್ಯೂಸ್ ಆಗಲಿಕ್ಕೆ ಸಾಧ್ಯ ಇಲ್ಲ ಮೇಡಮ್. ನಾನು ಅಷ್ಟೇ ಇದು ಕೇಳ್ತಾ ಇದ್ದೀನಿ, ರಿಡ್ಯೂಸ್ ಆಗಿದೆ ಅದು ಕೌನ್ಸಿಲರ್ಸ್ಗೆ ಗೊತ್ತಿಲ್ವಾ? ಕೌನ್ಸಿಲರ್ಸ್ ನಾನು ಮೇಡಮ್ ಮತ್ತೆ ಪದೇ ಪದೇ ಅದರ ಪ್ರಶ್ನೆ ಮಾಡೋದ್ರಿಂದ ಯಾವುದೇ ಯೋಜನೆಗಳನ್ನು ನಗರಸಭೆ ಮುಂದೆ ಬಂದೇ ನಾವು ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಕಳಿಸ್ಬೇಕಾಗಿದೆ. An important link in the information sharing process is the president of the council. A president can call for a meeting, demand information, and represent the interests of the councillors in any decision. For the last 2 years, Karwar has had no president, the issue being embroiled in the politics of reservation. In the absence of a president, the deputy commissioner of the district acts as one, making the councillors even more powerless and paving the way for a bureaucracy-run government. It is during such a period that the Kudsem project was approved by the Karwar Council. ADB and scarcity. ನಮಗೆ ಒಂದ್ಸಲ ಅವರು ಮೀಟಿಂಗ್ ಕರೆದಿದ್ರು ಕುಡ್ಸೆಮ್ ಪ್ರಾಜೆಕ್ಟ್ ಮೇಲೆ. ಆವಾಗ ನಾವು ಎಲ್ಲ ರಿವ್ಯೂ ಮಾಡಿದಾಗ ನಮಗೆ ಆವಾಗ ಅನಿಸ್ತು, ಆವಾಗ ನಮ್ಮ ದೀಪಕ್ ವೈಣಕರ್ ಅಂತ ಒಬ್ಬ ಕೌನ್ಸಿಲರ್ ಆ ಡ್ರಾಯಿಂಗನ್ನು ತೆಗೆದು ನೋಡ್ದ, ಆವಾಗ ಇದಕ್ಕೆ ಯಾರು ಸೈನ್ ಹಾಕ್ಕೊಟ್ಟಿದ್ರು, ಇದು ಯಾವ ಮೀಟಿಂಗ್ನಲ್ಲಿ ಬಂದಿದೆ ಅದನ್ನೆಲ್ಲ ತೋರಿಸಿ ಅಂತ ಹೇಳಿದಾಗ ಆವಾಗ ಅವರಿಗೆ ನಮ್ಗೆ ಅನಿಸ್ತು ಇವರು ನಮ್ಗೆ ಗೊತ್ತಿಲ್ಲದೇನು ಡ್ರಾಯಿಂಗನ್ನು ಪಾಸ್ ಮಾಡಿ ಕಳಿಸಿದ್ದಾರೆ ಅಂತ, ಸೈನ್ ಮಾಡಿ ಅಪ್ರೂವ್ ಮಾಡಿ ಕಳಿಸಿದ್ದಾರೆ ಅಂತ. ಮತ್ತೆ ನೀವು ಎಲ್ಲ ಏನು ಮಾಡಿದ್ದೀರಿ? ಬಟ್ ಏನಾಗ್ತದೆ ಈಗ ಆಗಿ ಇಂಪ್ಲಿಮೆಂಟ್ ಆಗ್ತಾ ಇರಬೇಕಾದ್ರೆ ನಾನು ಪ್ರೊಟೆಸ್ಟ್ ಮಾಡಿದರೆ ಅರ್ಧದಲ್ಲಿ ನಿಲ್ತದೆ ಅಲ್ಲ, ಯಾವುದೇ ಒಂದು ಇನ್ವೆಸ್ಟ್ಮೆಂಟ್ ಅರ್ಧದಲ್ಲಿ ನಿಂತು ಎಲ್ಲ ಆಲ್ರೆಡಿ ಅವರು ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ಅದನ್ನು ಅರ್ಧದಲ್ಲಿ ನಿಲ್ಲಿಸಿದ್ರೆ ನಮ್ಮದೇ ಹಣ ವೇಸ್ಟು. ಅದಕ್ಕೋಸ್ಕರ ನಾವು ಅದನ್ನು ಆಯಿತು ಅಂತ ಹೇಳಿಬಿಟ್ಟು ನಾವು ಸುಮ್ಮನೆ ಇದು ಮುಂದೆ ತಗೊಂಡು, ಇನ್ನು ಮುಂದೆ ನೀವು ಏನಾದರೂ ಮಾಡಬೇಕಿದ್ರೆ ಈ ಥರ ಮಾಡಬೇಡಿ ಅಂತ ನಾವು ಅವರಿಗೆ ಇದು ಮಾಡಿದ್ವಿ. ಆರ್ ದೀಸ್ ಲ್ಯಾಪ್ಸಸ್ ಆಕ್ಸಿಡೆಂಟಲ್ ಆರ್ ಡಿಲಿಬರೇಟ್? ಹೂ ಇಸ್ ರೆಸ್ಪಾನ್ಸಿಬಲ್? ನೋಬಡಿ ಫ್ರಮ್ ದ KUIDFC ಆಫೀಸ್ ಇನ್ ಕಾರ್ವಾರ್ ವಾಸ್ ಅವೈಲೇಬಲ್ ಫಾರ್ ಕಾಮೆಂಟ್. ಓಕೆ, ಈಗ ಈ ಕುಡ್ಸೆಮ್ಮನ್ನ ವೆಚ್ಚ 100ಗಿಂತ 57 ಆಗಿದೆ, ಅದರಲ್ಲಿ ಯಾವ ಕಂಪೋನೆಂಟ್ಸ್ ತೆಗ್ದಿದ್ದೀರಿ? ಓನ್ಲಿ ಫಾರ್ ವಾಟರ್ ಸಪ್ಲೈ ಒಂದು ಮಾತ್ರ ತೆಗೆದಿದ್ದಾರೆ ಮೇಡಮ್. ಅಂದರೆ ಅದು ಏನಿತ್ತಂದರೆ, ನಾನು ಗಂಗಾವಳಿ ರಿವರ್ದಿಂದ ಈ ನಮ್ಮ ಟೌನ್ವರೆಗೆ ನಿಯರ್ ಅಬೌಟ್ ಒಂದು 50 kilometers ಇರ್ಬೋದು ಮೇಡಮ್. ಐಯರ್ನ ಪೈಪನ್ನು ಹಾಕಬೇಕಾಗಿತ್ತು, ಅದನ್ನು ನಮ್ಮ ಕೌನ್ಸಿಲ್ಸು ಎಲ್ಲೆಲ್ಲಿ ಡ್ಯಾಮೇಜ್ ಆಗಿದೆ ಎಲ್ಲೆಲ್ಲಿ ರಿಪ್ಲೇಸ್ಮೆಂಟ್ ಮಾಡ್ರಿ ಅಂತೇಳಿ ಹೇಳೋದು ಕಾಣಿಸುತ್ತೆ ರೀ ಮೇಡಮ್. ಅದು ನಾಬರುಕದ ಪೂರ್ವದಲ್ಲೇ ಮಾಡಿದ್ರಿ ಇದನ್ನು. ಅದು ಇನ್ನೊಂದು ಆ ರೀತಿಯಾಗಿ ಕಡಿಮೆ ಆಗಿದೆ ವಿನಃ ಮತ್ತು ಅದ್ರ ಬಗ್ಗೆ ಏನಿಲ್ಲ ಮೇಡಮ್. ಮತ್ತು ನೀವು ಅದರಲ್ಲಿ ಕೌನ್ಸಿಲ್ ಮುಂದೆ ಬರಲಾದ್ರೆ ಯಾವುದೇ ಥರದನ್ನು ನಾವು ಮಾಡಲಿಕ್ಕೆ ಅಧಿಕಾರಿಗಳು ಮಾಡಲಿಕ್ಕೆ ಹೋಗಲ್ಲ ಮೇಡಮ್. ಕೌನ್ಸಿಲ್ ನಿರ್ಣಯನೇ ಫೈನಲ್ ನಿರ್ಣಯ. ಅಲ್ಲ, ಇದು ಅವರು ಬಾಯಿಂದ ಅದು ಯಾರು ಇಂಟರ್ವ್ಯೂ ತಗೊಳ್ಳಿಕ್ಕೆ ಬರ್ತಾರೆ ಅಥವಾ ಯಾವ ಕೇಳ್ತಾರೆ ಅವರಿಗೆ ಹೇಳಲಿಕ್ಕೆ, ಬಟ್ ನನ್ನ ಇದ್ರ ಪ್ರಕಾರ ನಾನು ಮುನ್ಸಿಪಲ್ ಮೆಂಬರ್ ಆಗೋಕ್ಕಿಂತ ಮೊದಲೇ ನನಗೆ ಅನಿಸ್ತಿತ್ತು ನಾನು ಮುನ್ಸಿಪಾಲ್ಟಿಗೆ ಹೋಗಿಬಿಟ್ರೆ ನಾನು ಏನೆಲ್ಲ ನನ್ನ ವಾರ್ಡನ್ನು ಒಂದೇ ಸಲ ಚೇಂಜ್ ಮಾಡ್ಬೋದು ಅಂತ ತಿಳ್ಕೊಂಡಿದ್ದೆ. ಆದರೆ ಇಟ್ ಈಸ್ ಫುಲಿಶ್ನೆಸ್, ನಾನೇನು ವಿಚಾರ ಮಾಡ್ಕೊಂಡಿದ್ದೀನಿ ಆ ಥರ ಇಲ್ಲ. ಅದಕ್ಕೆ ಒಂದು ಅವ್ರದ್ದೇ ಆದ ಒಂದು ಇದಿದೆ, ಅದನ್ನು ಅವರು ಮೇಂಟೈನ್ ಮಾಡ್ಕೊಂಡು ಹೋಗ್ತಾರೆ ಹೊರತು ನಾ 100% ನಾವು ಹೇಳಿದ್ದನ್ನು ಅವರು ಮಾಡೋದಿಲ್ಲ. ಮತ್ತು ಇನ್ನೊಂದಂತ ಹೇಳಿದ್ರೆ ನಮಗೆ ಅವರು ನಮಗೇನು ಬೇಕು ಅದಷ್ಟೇ ಇನ್ಫಾರ್ಮೇಷನ್ ಕೊಡ್ತಾರೆ ಹೊರತು 100% ಯಾವ್ದ ಬಗ್ಗೆ ನಂಗೆ ಇನ್ಫಾರ್ಮೇಷನ್ ಕೊಡೋದಿಲ್ಲ. ಯಾಕಂದರೆ ನಮಗೇನಾದ್ರು 100% ಅವ್ರು ಇನ್ಫಾರ್ಮೇಷನ್ ಕೊಟ್ಟುಬಿಟ್ರೆ ನಾವು ಅವ್ರಿಗಿಂತ ಜಾಸ್ತಿ ಇನ್ಫಾರ್ಮೇಷನ್ ತೊಗೊಂಡು ಅವರಿಗೆ ಇದೆಲ್ಲ ಇದು ಈ ಥರ ಮಾಡಬೇಕು ಅದನ್ನು ಆ ಥರ ಮಾಡಬೇಕು ಅನ್ನೋದಷ್ಟೇ ಅವರಿಗೆ ಮಾಡ್ಬೋದು ಅಂತ ಹೇಳಿಬಿಟ್ಟು ಅವ್ರು ಆ ಥರದಲ್ಲಿ ಸ್ವಲ್ಪ ಇನ್ಫಾರ್ಮೇಷನ್ಸ್ ಅವರು ನಮಗೆ ಹಿಡನ್ ಮಾಡಿ ಇರ್ತಾರೆ. Today, the Karwar Municipal Council is like a headless body pitted against the wealth and power of the technocrats. The commissioner is just a small, convenient, and locally available face of an establishment that takes its decisions far away from Karwar. Top-down governance thrives on withholding information and denying participation to people or their representatives. Those who ostensibly know better decide things. Diversity of opinion at the local level is ridiculed and never allowed to build to a negotiated consensus.
The question of loan repayment still remains. In the original 100 crore project, the Karwar Municipal Council was expected to pay back 7 crores annually towards repaying the loan. With an annual average revenue of 2.6 crores, it was an impossible situation. With the reduced cost of the project, they are expected to pay back 3.5 crores and keep another crore and a half every year for maintenance. Where do they expect to generate 5 crores from? For this too, KUIDFC has provided a solution. ಈ ನಗರಸಭೆಗೆ ಯಾವ ರೀತಿ ರೀಪೇಮೆಂಟ್ ಮಾಡಲಿಕ್ಕೆ ಶಕ್ತಿ ಇದೆ ಅನ್ನೋದ್ರ ಬಗ್ಗೆ ಅವರು ಇಲ್ಲಿ ನಗರಸಭೆಗೆ ಬಂದು ಎಲ್ಲ ಒಂದು ಸ್ಟಡಿ ಒಂದು ಅಧ್ಯಯನ ಮಾಡಿ ಒಂದು ಅಂದರೆ ಈ ನಗರಸಭೆಯಲ್ಲಿ ಯಾವುದಪ್ಪ ಒಂದು ಯಾವುದು ಟ್ಯಾಕ್ಸ್ ಜಾಸ್ತಿ ಮಾಡಬೇಕು ವಾಟರ್ ಸಪ್ಲೈ ವಾಟರ್ ರೇಟ್ 45 ರೂಪಾಯಿ ಇದ್ದಿದ್ದನ್ನು 65 ರೂಪಾಯಿ ಮಾಡಬೇಕು ಈ ರೀತಿ ಒಂದೊಂದು ಸಂಪೂರ್ಣವಾಗಿ ಜಾಸ್ತಿ ಮಾಡಿಕೊಂಡು ಆದಾಯ ಜಾಸ್ತಿ ಮಾಡಿಕೊಂಡಾಗ ಮಾತ್ರ ನಾವು ಈ ರೀಪೇಮೆಂಟ್ ಮಾಡಲಿಕ್ಕೆ ಸಾಧ್ಯತೆ ಉಂಟು ಅಂತ ಈ ಪುಸ್ತಕದಲ್ಲಿ ಅವರು ಬರೆದಿದ್ದಾರೆ ಮೇಡಮ್ ಆ ಆಧಾರದ ಮೇಲೆ ನಾವು ಮಾಡ್ಕೋಬೇಕು ಮೇಡಮ್ ಸೊ ಈ ಆಧಾರದ ಮೇಲೆ ನೀವು ಮಾಡ್ತಾ ಇದ್ದೀರಾ ಹೌದು ಇಲ್ಲ ಮೇಡಮ್ ನಾವು ಅಂದರೆ ಇನ್ನೂ ಕೆಲವೊಂದು ನಮ್ಮ ಪ್ರಾಪರ್ಟೀಸ್ಗಳನ್ನು ಹ್ಯಾಂಡ್ ಓವರ್ ಆಗಲಿಲ್ಲ ಇನ್ನೂ ಈಗ ನನಗೆ 57 crore rupees ನಾ ಈಗ ಪ್ರಾಪರ್ಟಿ ಹಸ್ತಾಂತರ ಮಾಡಿಕೊಂಡಿದ್ದು ಓನ್ಲಿ ಒಂದು ವೆಜಿಟೇಬಲ್ ಮಾರ್ಕೆಟ್ಸ್ ಫ್ರೂಟ್ಸ್ ಮಾರ್ಕೆಟ್ಸ್ ಆ್ಯಂಡ್ ಫಿಶ್ ಮಾರ್ಕೆಟ್ Built as revenue-generating assets for the municipality, the markets occupy prime land in Karwar. But the users have not been wooed. ನಾಲ್ಕು ಸಲ ನಾವು ಟೆಂಡರ್ ಕಾಲ್ ಫಾರ್ಮ್ ಮಾಡಿಕೊಂಡು ಜನ ಅದಕ್ಕೆ ತಗೊಳ್ಳಿಕ್ಕೆ ಮುಂದೆ ಬರ್ತಾ ಇಲ್ಲ ಮೇಡಮ್ ನಾವು ಈಗ ಕ್ರೆಡಿಟ್ ನಮ್ಮ ಸರ್ಕಾರ ಮತ್ತು ನಮ್ಮ ಜಿಲ್ಲಾಧಿಕಾರಿಗಳು ಅದನ್ನು ಉಚಿತವಾಗಿಯೇ ಒಂದು ವರ್ಷ ಕೂತ್ಕೊಳ್ಳಿಕ್ಕೆ ಅವ್ರಿಗೆ ಕೊಟ್ಟುಬಿಡಿ ನಂತರ ಅವ್ರಿಗೆ ಕೂತ್ಕೊಳ್ಳೋದು ಹ್ಯಾಬಿಟ್ ಬಿದ್ದ ನಂತರ ಮುಂದೆ ಒಂದು ವರ್ಷ ಆದ ನಂತರ ಅವ್ರಿಗೆ ಏನಾದರೂ ಒಂದು ಟ್ಯಾಕ್ಸ್ ಹಾಕಣೆ ಮಾಡಿರಿ ಅಂತ ಹೇಳಿದರು ಅವರು ಉಚಿತವಾಗಿ ಕೂತ್ಕೊಳ್ಳಿಕ್ಕೂ ಕೂಡ ಅವರು ಮುಂದೆ ಬರ್ತಾ ಇಲ್ಲ ಹೀಗಾಗಿ ನಾವೇನು ಮಾಡಿಕೊಂಡು ಅಂದರೆ ಅದನ್ನೇ ಅಲ್ಟ್ರೇಷನ್ ಮಾಡಿಕೊಂಡು ಶಾಪಿಂಗ್ ಕಾಂಪ್ಲೆಕ್ಸ್ ಮಾಡಬೇಕಂತ ಒಂದು ತೀರ್ಮಾನಕ್ಕೆ ಬಂದಿವೆ ಮೇಡಮ್ ಆಲ್ರೆಡಿ ಈಗಾಗಲೇ ಶಾಪಿಂಗ್ ಕಾಂಪ್ಲೆಕ್ಸ್ದು ಟೆಂಡರ್ಸ್ ಟೆಂಡರ್ ಕಮ್ ಪಬ್ಲಿಕ್ ಆಪ್ಷನ್ ಅದನ್ನು ಕೂಡ ನೆಕ್ಸ್ಟ್ ಮಂತ್ 7ನೇ ತಾರೀಕಿಗೆ ಇದೆ ಮೇಡಮ್ ಅದನ್ನು तो क्या हमें 50 करोड़ रुपीस हमारे कारवार म्युनिसिपैलिटीज को इन लोगों ने वर्थ किए हैं 50 करोड़ जो इन्वेस्ट किए हैं जो मार्केट्स बने हैं वो तो बंद ही है कंप्लीट होने के बाद में भी बंद है वाटर सप्लाई आधे में बंद है यूजीडी आधे में बंद है रोड्स का काम नहीं हो रहा है तो फिर ये लोग जब इनको जब इतना 100 करोड़ गवर्नमेंट एक प्राइवेट इसको कुटसेम को जब ये देती है 100 करोड़ पब्लिक पे यूटिलाइज करने के लिए पब्लिक के सिविक एमिनिटीज़ के लिए तो इनका फ़र्ज बनता है कि जिस तरीके से इन्होंने एग्रीमेंट किया है उस तरीके से पब्लिक पे पब्लिक वर्क जो है कंप्लीट करना चाहिए इनको ಹಲೋ ಹಾಂ ಹಾಂ ಹೇಳಿ
ಮತ್ತೊಂದು ಗಂಟೆ ಬೇಕಲ್ಲ ಲೋಡ್ ಮಾಡಿ. ಅದೇ ಅವ್ರು ಡಿಲಿವರ್ ಮಾಡಿದ್ರೆ ಸಾಕು ಪಟ ಪಟ ಆಗ್ಬಿಟ್ಟು. ಗಣಪತಿ ಉಳ್ವೇಕರ್ ವಾಸ್ ಎ ಮೆಂಬರ್ ಇನ್ ದ ಪ್ರೀವಿಯಸ್ ಕೌನ್ಸಿಲ್ ದಟ್ ಅಪ್ರೂವ್ಡ್ ದ ಕುಡ್ಸೆಮ್ ಪ್ರಾಜೆಕ್ಟ್. ಹೌ ಡಿಡ್ ಕೌನ್ಸಿಲರ್ಸ್ ದೆನ್ ರಿಯಾಕ್ಟ್ ಟು ದ ಲೋನ್ ಅಮೌಂಟ್? ಈಗ ಕಟ್ಟಲಿಕ್ಕೆ ಹಣ ಅವರು ಈಗ ನಮಗೆ ಸ್ಕೀಮ್ ಇರಬೇಕಾದ್ರೆ ಗೌರ್ಮೆಂಟ್ನಿಂದ ಇಷ್ಟು ಕೊಡ್ತೇವೆ ಅಂತ ಒಂದು ಕೋಟಿ ಕೊಟ್ಟರೆ ಅದರಲ್ಲಿ 50% ನಾವು ಈ ಪಬ್ಲಿಕ್ ಕೊಡಬೇಕಂತ ಇದು ಮಾಡಿದ್ರೆ ಆವಾಗ ಆ ಮೀಟಿಂಗ್ನಲ್ಲಿ ಅದು ನಾವು ಕೊಡಲಿಕ್ಕೆ ನಮ್ಮಿಂದ ಫಂಡ್ಸ್ ಇಲ್ಲ ಅಂತ ಇದು ಮಾಡಿದರು ಮೀಟಿಂಗ್ನಲ್ಲಿ. ಯಾರು ನಾವು ಪಬ್ಲಿಕ್ ಇದರಲ್ಲಿ ಕೌನ್ಸಿಲರ್ ಕೌನ್ಸಿಲಿಂಗ್ನಲ್ಲಿ ನಾವು ಕೊಡಲಿಕ್ಕೆ ಬರೋದಿಲ್ಲ, ಅದು ಗೌರ್ಮೆಂಟಿಂದ ಇದು ಸ್ಕೀಮ್ ಬರೋದಾದರೆ ಆ ಸಬ್ಸಿಡಿ ಇದ್ದರೆ ಮಾಡಲಿಕ್ಕೆ ನಾವು ಆ ದಿವಸ ಟರ ಮಾಡಿದ್ವಿ. ಯಾವಾಗ? ಆ ಹಿಂದಿನ ಕೌನ್ಸಿಲಿಂಗೆ. ಆಮೇಲೆ ಏನಾಯಿತು? ಅದು ಅದೇ ರೀತಿ ಕೌನ್ಸಿಲಿಂಗೆ ಟರ ಮಾಡಿ ಪ್ರಾಜೆಕ್ಟ್ ಚಾಲು ಆಯಿತು. ಅಂದರೆ ಆವಾಗಲೇ ನೀವು ಹೇಳಿದ್ರಿ ನಮಗೆ ಈ ಸಾಲ ತುಂಬೋಕೆ ಆಗಲ್ಲ ಆಗಲ್ಲ ಅಂತ. ಆಮೇಲೆ ಅವರು ಕುಡ್ಸೆಮ್ ಅವರು KUIDFC ಅವರು ಏನು ಹೇಳಿದರು? ಒಪ್ಕೊಂಡಿದ್ದಾರ ಅವರು? ಹೌದು ಒಪ್ಕೊಂಡಿದ್ದಾರೆ. ಅಂದರೆ ಸರ್ಕಾರಕ್ಕೆ ನಾವು ಬರಿತೇವೆ ಅಂತ ಅವರು ಇದು ಮಾಡಿಕೊಂಡಿದ್ರು. ಆದರೆ ಈ ಠರಾವದಲ್ಲಿ ನೀವೇ ಸಾಲ ತುಂಬಬೇಕು ಅಂತ ಕ್ಲಿಯರ್ಲಿ ಬರ್ಕೊಂಡಿದ್ದಾರಲ್ಲ. ಇಲ್ಲ ಇಲ್ಲ, ಸಾಲ ತುಂಬಲಿಕ್ಕೆ ಆಗೋದಿಲ್ಲ ಅಂತಲೇ ಟರ ಮಾಡಿದ್ದಾರೆ. ಅಂದರೆ ಫುಲ್ 100% ನಿಮಗೆ ಗ್ರ್ಯಾಂಟ್ ಇರಬೇಕು ಆ ಥರ ಟರ ಮಾಡಿದ್ದೀರಾ? ಹಾಂ ಹೌದು. ಆದರೆ ಆ ಥರ ಇಲ್ಲ, ನಿಮ್ಮ ಮೇಲೆ ಈಗ ಸಾಲ ಇದೆ ನಗರಸಭೆ ಮೇಲೆ. ಹೌದು, ಇದು ನಿಮಗೆ ಗೊತ್ತಿರಲಿಲ್ವಾ? ಇಲ್ಲ ಗೊತ್ತಿದೆ, ಅದು ಸ್ವಲ್ಪ ಇದ್ರಲ್ಲಿ ಮನಸ್ಸಿನಲ್ಲಿ ಇಲ್ಲ. ಯಾವುದು ಇದ್ದರೂ ಕೂಡ ಸರ್ಕಾರದ ಹಣ, ನಮ್ಮದೇ ಹಣ. ಯಾವ ಸರ್ಕಾರ ಇದ್ದರೂ ಕೂಡ ಜನರ ಹಣದಿಂದಲೇ ನಾವು ಸರ್ಕಾರ ನಡೆಸ್ತಾ ಇದ್ದೇವೆ. ಯಾರು ಯಾರು ಮಿನಿಸ್ಟ್ರು ಕೂಡ ಯಾರದು ಮನೆಯಿಂದ ತಂದದ ಹಣ ಇಲ್ಲ. ಅದಕ್ಕೆ ನಮಗೂ ರೈಟ್ಸ್ ಉಂಟು ಪ್ರತಿಯೊಬ್ಬರು. ಏನೂ ಇಲ್ಲ, ಒಂದು ಕಡೆಗೆ ಹೆಚ್ಚು 50 ಕೋಟಿ ಈ ರೂಪಾಯಿ ಜಾಸ್ತಿ ಕಾರವಾರ ನಗರಕ್ಕೆ ಜಾಸ್ತಿ ಬೀಳುವುದು. ಅದು ಯಾರದು ಮಂತ್ರಿಗಳ ಮನೆಯಿಂದ ತರುವುದು ಅಥವಾ ಯಾರು ಸರ್ಕಾರದ ಮನೆಯಿಂದ ತರುವುದು ಇಲ್ಲ, ನಮ್ಮದೇ ಅದು ಹಣ. ಅದು ಬಿದ್ದರೆ ಏನು ಜನರ ಉಪಯೋಗ ಆಗ್ತದೆ? ಅದು ಏನು ಹಾಳಾಗುವುದಿಲ್ಲ. ನಾವು ಸಪೋಸ್ ನಾವು ನಾಳೆಯಿಂದ ತುಂಬದೇ ಇರಬಹುದು, ಅದನ್ನು ಯಾರಿಗೆ ನಾವು ನಮ್ಮ ಮನೆಗೆ ತೊಗೊಂಡು ಹೋಗ್ತಾ ಇದ್ದಿಲ್ಲ, ಜನರ ಉಪಯೋಗಕ್ಕೆ ಮಾಡ್ತಾ ಇದ್ದೇವೆ. ಕೋಟಿಗಟ್ಟಲೆ ರೂಪಾಯಿ 54,000 crore rupees ಒಮ್ಮೆಲೆ ಪಾರ್ಲಿಮೆಂಟ್ನಲ್ಲಿ ವೇವ್ ಮಾಡಿಬಿಟ್ರು ಇಂಡಸ್ಟ್ರಿಯಲ್ ಸಲುವಾಗಿ. ಟೌನ್ ಡೆವಲಪ್ಮೆಂಟ್ ಮಾಡಲಿಕ್ಕೆ ಒಂದು 100 ಕೋಟಿ ರೂಪಾಯಿ ವೇಸ್ಟ್ ಮಾಡಿದ್ರೆ ಏನು ತೊಂದರೆ ಆಗ್ತದೆ? There is a broad perception that development activity in India is often hampered because elected representatives are not only self-serving and corrupt, but also lack the will and ability to participate in the complex process of creating large-scale infrastructure. This cynicism often becomes the pivot of any discussion on governance. But a look beyond the cynicism reveals a complex picture of how self-governance in small urban centers is actually played out. The players, the power equations, but above all, the erosion of democratic institutions. In a representative democracy, elected representatives are the voice of the people. On the other hand, the electorate is their greatest asset. It demands, but it also has the potential to provide knowledge, skills, and support. Such a union is rare, but possible, and is perhaps essential for the survival of democracy and self-government.